ಗಾಡಿನ ಅಡ್ಡ ನಿಲ್ಲಿಸ್ಬಿಟ್ಟು ಎಲ್ಲಿ ಹೋಗಿದ್ದಾರೆ? ಯಾರು ಕಾಣ್ತಾನೆ ಇಲ್ವಲ್ಲ. ಛೇ, ಕೋರ್ಟ್ಗೆ ಬೇಗ ಹೋಗ್ಲಿಲ್ಲ ಅಂತಂದ್ರೆ ಬೇಲ್ ಸಿಗೋದ್ ಕಷ್ಟ. ಯಾರೇ ಈ ಗಾಡಿಗಳು ನಿಲ್ಸಿರೋರು? ಸ್ವಾಮಿ, ಸ್ವಲ್ಪ ಗಾಡಿ ತೆಗೀರಿ, ತುಂಬಾ ಅರ್ಜೆಂಟ್ ಕೆಲಸದ ಮೇಲೆ ಹೋಗ್ಬೇಕು. ಸ್ವಾಮಿ, ನಿಮ್ಗೆ ಹೇಳ್ತಾ ಇರೋದು ಅರ್ಥ ಆಗ್ಲಿಲ್ವಾ? ಸ್ವಲ್ಪ ಗಾಡಿ ತೆಗೀರಿ. ಸೌರವ್, ರಮಣ ದೇವ್ಗೆ ಬೇಲ್ ಕೊಟ್ಟು ಕರ್ಕೊಂಡು ಹೋದ್ರು. ಬೇಲ್ ಕೊಟ್ಟಿದ್ಯಾರು? ಭದ್ರ. ನಾನ್ ನಿನಗೆ ಬೇಲ್ ಕೊಟ್ಟು ಜೈಲಿನಿಂದ ಬಿಡಿಸ್ಕೊಂಡು ಬಂದಿದ್ದು ಆಶ್ಚರ್ಯ ಆಗ್ತಿರ್ಬೇಕಲ್ಲ. ಆಗ್ಬೇಕಾದ್ದೆ. ನಿಮ್ ಅಣ್ಣ ನೀವು ಚಿಕ್ಕವರಿರೋವಾಗಿಂದ್ಲು ಬರೀ ಊಟ ತಿಂಡಿ ಕೊಟ್ಟು ಮಾತ್ರ ಬೆಳೆಸ್ತಿಲ್ಲ, ಜೊತೆಗೆ ನಮ್ಮ ಮೇಲಿನ ದ್ವೇಷ ಅನ್ನೋ ಕುರುಕು ತಿಂಡಿನೂ ಕೊಟ್ಟು ಬೆಳೆಸಿದ್ದಾನೆ. ಆದ್ರಿಂದಾನೆ ನನ್ನ ನಿಮ್ಮ ಮಧ್ಯೆ ಇರಬೇಕಾದ ರಕ್ತ ಸಂಬಂಧದಲ್ಲಿ ಸಂಬಂಧ ಹಾಳಾಗಿ ಬರೀ ರಕ್ತ ಮಾತ್ರ ಉಳ್ಕೊಂಡಿದೆ. ಹಾಗಂತ ನಿಮ್ಮ ಅಣ್ಣ ತಮ್ಮಂದ್ರ ಸಂಬಂಧನ ಹಾಳು ಮಾಡಿ ನಾನು ಸಂಬಂಧ ಬೆಳೆಸ್ಬೇಕು ಅಂತ ನಿನ್ನಲ್ಲಿ ಕರ್ಕೊಂಡು ಬರ್ಲಿಲ್ಲ. ಪಾಪ, ಅನ್ಯಾಯವಾಗಿ ನೀನು ಮಾಡದೇ ಇರೋ ತಪ್ಪಿಗೆ ನಿನ್ನನ್ನು ಬಲಿಪಶು ಮಾಡೋದು ಕೊಟ್ಟಿದಾನಲ್ಲ ನಿಮ್ಮಣ್ಣ, ಆ ತಪ್ಪು ನಡಿಬಾರ್ದು ಅಂತ ನಿನ್ನಲ್ಲಿ ಕರ್ಕೊಂಡು ಬಂದೆ. ಅರ್ಥ ಆಗ್ಲಿಲ್ವಾ? ಪಾಪ, ನಿಮ್ಗೆ ಹೆಂಗ ಅರ್ಥ ಆಯ್ತದೆ? ಈ ಕನೆಕ್ಷನ್ ಹೆಂಗೆ ಅಂತ ನಮಗೆ ಅರ್ಥ ಆಗಕ್ಕೆ ಇಷ್ಟು ವರ್ಷ ಬೇಕಾಯ್ತು. ಆದ್ರೆ ಸಂಬಂಧಾನೇ ಇಲ್ದೇ ಇರೋ ಒಬ್ಬ ಅನಾಥ ನಾಯಿ ಆ ನಿಮ್ಮ ಅನಿರುದ್ಧ. ಆಹಾ, ಅವನನ್ನು ಕಂಡ್ರೆ ನಿಮ್ಮ ಅಣ್ಣನಿಗೆ ಯಾರ ಮೇಲೂ ಇಲ್ಲದಷ್ಟು ಅಕ್ಕರೆ. ನಿಮ್ಮನ್ನೆಲ್ಲ ದುಡಿಯೋದಕ್ಕೆ ಹಾಕೊಂಡು ಅವನನ್ನ ದುಬಾರಿ ಹಾಸ್ಟೆಲ್ನಲ್ಲಿಟ್ಟು ಓದಿಸ್ದ. ಆದ್ರೆ ಅವನೇನ್ ಮಾಡ್ದ? ಓದೋದನ್ ಬಿಟ್ಟ, ಆದಿಯನ್ನು ರೌಡಿಗೆ ದುಡ್ಡು ಕೊಟ್ಟು ಅಣ್ಣ ಸೇರಿ ತಮ್ಮನ್ನ ಕೊಲೆ ಮಾಡಿಸಿದಾನೆ. ಅದ್ರ ತಪ್ಪಿಗೆ ಆದಿ ತಂಗಿ ನಿಮಗ್ ಕನೆಕ್ಷನ್ ಆದ್ಲು. ಅವಳಿಗೆ ಈಜು ಬರಲ್ಲ ಅಂತ ಗೊತ್ತಿದ್ರು ಅವಳನ್ನ ನೀರಿಗೆ ತಳ್ಳಿ ಕೊಲೆ ಮಾಡಿಸಿದಾನೆ. ಅಯ್ಯ, ಅಂತ ಒಬ್ಬ ಕೊಲೆಗಾರ ನುಡ್ಸಕ್ಕೋಸ್ಕರ ನಿಮ್ಮಣ್ಣ ನಿನ್ನೇ ಜೈಲ್ ಪಾಲ್ ಮಾಡ್ತಾವನ ಅಂದ್ರೆ ಅವರಿಬ್ಬರಿಗೂ ನೆತ್ತ ಕನೆಕ್ಷನ್. ಒಬ್ಬ ಅನಾಥನ್ನ ತಮ್ಮ ಅಂತ ಹೇಳ್ಕೊಳ್ಳೋದು ತಪ್ಪಲ್ಲ, ಆದ್ರೆ ಅವನು ಮಾಡಿರೋ ಕೊಲೆಗೆ ಸ್ವಂತ ತಮ್ಮನ್ನೇ ಬಲಿ ಕೊಡೋದಿದೆಯಲ್ಲ ಅದು ತಪ್ಪು. ಇದನ್ನೆಲ್ಲ ನೋಡ್ತಿದ್ರು ಕೇಳದೆ ಇರೋದು ತಮ್ಮನಾಗಿರೋ ನಿನ್ನ ತಪ್ಪು. ಇಷ್ಟೆಲ್ಲ ತಪ್ಪುಗಳು ನಡೀತಿದ್ರು ತೆಪ್ಪು ಕೂತಿರೋದು ನನ್ನ ತಪ್ಪಾಗುತ್ತೆ, ಯಾಕೆ ಅಂದ್ರೆ ನಾನು ನಿಮ್ಮ ಅಣ್ಣ. ನೋಡಪ್ಪ, ಅಣ್ಣನಾಗಿ ನಾನು ನನ್ನ ಕರ್ತವ್ಯನ ಮಾಡಿದ್ದೀನಿ, ತಮ್ಮನಾಗಿ ನಿನ್ನ ಕರ್ತವ್ಯನ ನೀನು ಮಾಡೋದು ಬಿಡೋದು ನಿನಗೆ ಸೇರಿತು. ಏನಣ್ಣ ನೀನು, ಅವ್ನ್ ಬೇಲ್ ತನ್ ಮಾತ್ರಕ್ಕೆ ಶತ್ರು ಅಂತ ಗೊತ್ತಿದ್ರು ಅವನ್ ಜೊತೆ ಹೋಗ್ಬಿಡದ? ಅಣ್ಣ ಏನು ನಿನ್ನ ಬಿಡಿಸ್ಕೊತಾ ಇರ್ಲಿಲ್ವಾ? ಬಿಡಿಸ್ಕೊಂಡು ಬಂದಿದ್ ನೋಡದ್ನಲ್ಲ. ಅಂದ್ರೆ ನಿಮ್ ಅಣ್ಣನ ಮೇಲೆ ನಿಂಗ್ ನಂಬಿಕೆ ಇಲ್ಲ ಅಂತ ಅರ್ಥನ? ಇರ್ಬೇಕು ಅಂತಾನೆ ನನ್ ನಂಬಿಕೆ ಇದೆ ಅಂತ ನಿನಗ್ ನಂಬಿಕೆ ಇದ್ರೆ ನಿಜ ಹೇಳು. ಅನಿರುದ್ಧ ಯಾರು? ಇದೇನಣ್ಣ ಹೊಸ್ದಾಗ ಕೇಳ್ತಾ ಇದ್ಯಾ? ಅವನು ನಮ್ ತಮ್ಮ ತಾನೇ? ಇಲ್ಲ, ಅವನ್ ನಮ್ಮ ಒಡ ಹೊಡ್ತೋನಲ್ಲ, ಅವನೊಬ್ಬ ಅನಾಥ. ನಿನ್ನ ದೃಷ್ಟಿಲಿ ಅವನು ಅನಾಥ ಅನ್ನೋದಾದ್ರೆ ಮೊದಲು ನಾವು ಅನಾಥರು ಅನ್ನೋದನ್ನ ಮರಿಬೇಡ. ನಾವು ಅನಾಥರು, ನಮ್ಮ ಅಪ್ಪ ಅಮ್ಮ ಸತ್ತೋಗಿದಾರಂತ ಪ್ರಪಂಚಕ್ಕೆ ಗೊತ್ತು. ಆದ್ರೆ ಅವನ್ ಯಾರು? ಅವ್ರ ಅಪ್ಪ ಅಮ್ಮ ಯಾರು? ಅವ್ರು ಬದುಕಿದ್ದಾರಾ ಸತ್ತಿದ್ದಾರಾ?
ಅವನ್ ಯಾಕೆ ನಮ್ ಜೊತೆಲಿರೋಂತ ಪ್ರಪಂಚಕ್ಕಲ್ಲ ಪಕ್ಕದಲ್ಲಿರೋ ನಮಗೆ ಗೊತ್ತಿಲ್ಲ. ಅವನ್ ಏನ್ ತಪ್ಪು ಮಾಡಿದ್ರು ಕ್ಷಮಿಸ್ತೀಯ, ಅವನ್ ಎಷ್ಟು ಓದಿದ್ರು ಓದಿಸ್ತೀಯ, ನಮಗಿಂತೂ ಹೆಚ್ಚಿನ ಪ್ರೀತಿ ಪ್ರೇಮ ವಾತ್ಸಲ್ಯ ತೋರಿಸ್ತೀಯ. ತಮ್ಮಂದ್ರಿಗಿಂತೂ ಅವನು ಹೆಚ್ಚು ಅನ್ನೋದಾದ್ರೆ ಅವನಿಗೂ ನಿನಗೂ ಏನ್ ಸಂಬಂಧ? ನಿನಗೂ ನನಗೂ ಏನ್ ಸಂಬಂಧ ಇದೋ ಅದೇ ಸಂಬಂಧ. ಅವ್ ನನ್ನ ತಮ್ಮ ಅಷ್ಟೇ. ಅನಿ ಬಾ. ನೋಡಿದ್ರ ಇಷ್ಟು ದಿವಸ ನಮ್ಮ ಪಾಲ್ಗೆ ಅಣ್ಣನೇ ದೇವ್ರು ಅಣ್ಣನೇ ಸರಸ್ವ ಅನ್ಕೊಂಡಿದ್ವಿ. ಅವನು ಏನ್ ಹೇಳಿದ್ರು ಮಾಡ್ತಾ ಇದ್ವಿ ಹೊರತು ಯಾವತ್ತು ಯಾಕೆ ಏನು ಅಂತ ಕೇಳ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಕೇಳಿದ ಒಂದೇ ಒಂದು ಪ್ರಶ್ನೆಗೆ ಉತ್ತರನೇ ಕೊಡ್ಲಿಲ್ಲ. ಇನ್ನೂ ಉತ್ತರನ ಸಿಗದೆ ಇರೋ ಇಂಥ ಎಷ್ಟು ಪ್ರಶ್ನೆ ಇದಾವೋ ಏನೋ. ಚೆನ್ನಾಗಿ ಮಾತಾಡಿದೆ ದೇವ, ಆದ್ರೆ ಯಾವತ್ತೂ ನೀ ಈ ತರ ಮಾತಾಡಿರ್ಲಿಲ್ಲ. ಯಾರೋ ನಿನ್ ತಲೆಗೆ ವಿಷ ತುಂಬಿರಬೇಕು. ಸುಂದರವಾದ ಚಿತ್ರಾನ ಒಂದು ಸಣ್ಣ ಮಸಿ ನುಂಗ್ ಹಾಕೋ ಹಾಗೆ ನಿನ್ನ ಒಂದು ಸಣ್ಣ ಪ್ರಶ್ನೆ ಅವನ 20 ವರ್ಷದ ಶ್ರಮನ ನುಂಗ್ ಬಿಡ್ತಲ್ಲ. ಶ್ರಮಕ್ಕೆ ಫಲ ಸಿಗೋದು ಪ್ರಶ್ನೆಯಿಂದ ಅಲ್ಲ, ಪ್ರಾಮಾಣಿಕತೆಯಿಂದ. ಯಾರ ಬಗ್ಗೆ ಮಾತಾಡ್ತಾ ಇದ್ಯಾ ನೀನು? ಅವನ ಪ್ರಾಮಾಣಿಕತೆ ಬಗ್ಗೆ ಮಾತಾಡೋ ಹಕ್ಕು ನಿನಗಲ್ಲ, ಆ ಭಗವಂತನಿಗೂ ಇಲ್ಲ. ಹಾಗಾದ್ರೆ ಒಂದ್ ನಿಜ ಹೇಳಿ ರಮಣ. ಅನಿ ಯಾರು? ನನಗ್ ಬುದ್ಧಿ ಬಂದಾಗಿನಿಂದ ಅವನ್ ನನ್ನ ಜೊತೆಲಿ ಹುಡ್ತೋನೆ ಅನ್ಕೊಂಡಿದ್ದೀನಿ. ಆದ್ರೆ ಇವತ್ತು ಸುಳ್ಳು ಅನಿಸ್ತಾ ಇದೆ, ಮನಸ್ಸಿಗೆ ಬರಬಾರ್ದೆಲ್ಲ ಬರ್ತಾ ಇದೆ. ಹೇಳಿ ಅನಿ ಯಾರು? ಅನಿ ಯಾರು? ಅವನ್ ಯಾರು ಅಂತ ನಿಂಗ್ ಗೊತ್ತಾಗ್ಲೇಬೇಕಾ? ಹೌದು, ಅವನು ನನ್ನ ಮಗ, ನಾನೇ ಜನ್ಮ ಕೊಟ್ಟ ನನ್ನ ಸ್ವಂತ ಮಗ. ನಾನು ಚಿಕ್ಕವನಿದ್ದಾಗಿಂದ್ಲು ನಿಮ್ಮನೆಯಲ್ಲೇ ಕೆಲಸ ಮಾಡ್ಕೊಂಡು ಬೆಳೆದವನು. ನಿಮ್ಮ ಅಪ್ಪನಿಗೆ ನನ್ನನ್ನು ಕಂಡ್ರೆ ಪ್ರಾಣ. ಅವರೇ ಒಂದು ಹುಡುಗಿನ ನೋಡಿ ನನಗೆ ಮದುವೆನೂ ಮಾಡಿದ್ರು, ನನಗೊಂದು ಮಗುನೂ ಆಯ್ತು. ಅಲ್ಲಿವರೆಗೂ ಸಂಸಾರ ತುಂಬಾ ಚೆನ್ನಾಗಿತ್ತು. ಆಮೇಲೆ ಶುರುವಾಯ್ತು ತಕರಾರು. ನನ್ನ ಹೆಂಡತಿ ಹೇಳಿದ್ಲು, ಈ ಮನೆಯಲ್ಲಿ ನಿಯತ್ತಿಂದ ದುಡ್ಕೊಂಡು ಬಿದ್ದಿರೋ ಬೇಕಾಗಿಲ್ಲ, ನಡಿ ಹೊರಗಡೆ ಅಂತ. ನಾನು ಹಠ ಮಾಡಿದೆ, ಈ ಮನೆ ಬಿಟ್ಟು ನಾ ಬರೋದಿಲ್ಲ ಅಂತ. ನಮ್ಮಿಬ್ಬರು ತಿಕ್ಕಾಟದಲ್ಲಿ ಒಂದ್ ದಿವಸ ಮಗುನ ಇಲ್ಲೇ ಬಿಟ್ಟು ಹೊರಟೇ ಹೋದ್ಲು. ಮತ್ತೆ ನಾನು ನನ್ನ ಹೆಂಡತಿ ನೋಡಿದ್ದು 6 ವರ್ಷದ ನಂತರ. ಅವಳ ಸತ್ತು ಸುದ್ದಿ ಬಂದಾಗ ಅವಳಿಂದ ಮಣ್ಣು ಮಾಡಿ ಮತ್ತೆ ವಾಪಸ್ ಬಂದೆ. ಆಗ ನಿಮ್ಮಪ್ಪನ ಕೊಲೆ ಆಗಿ ನೀವೆಲ್ಲ ಬೀದಿ ಪಾಲಾಗ್ಬಿಟ್ಟಿದ್ರಿ. ನಿಮ್ಮ ಮುಂದೆ ನನ್ನ ಮಗ ಅಪ್ಪ ಅಂತ ಕರೆದ್ರೆ ಎಲ್ಲಿ ನಿಮ್ಮ ಮನಸ್ಸುಗಳಿಗೆ ಅಪ್ಪ ಇಲ್ಲ ಅನ್ನೋ ಭಾವನೆ ಬಂದ್ಬಿಡುತ್ತೋ ಅಂತ ತಿಳ್ಕೊಂಡು ಅವನು ಅನಾಥ ಅಂತ ಹೇಳಿ ನಿಮ್ ಜೊತೆಲಿ ಬೆಳೆಸ್ದೆ. ಇದು ಗೊತ್ತಿದ್ದ ನಿಮ್ಮ ಅಣ್ಣ ಅವನ ಕಣ್ಣಿಗಿಂತಲೂ ಜೋಪಾನವಾಗಿ ಅವನನ್ನ ಇಷ್ಟು ದೊಡ್ಡವನ್ನಾಗಿ ಬೆಳೆಸ್ದ. ಹಾಗೂ ಅನಿನ್ ನಾನು ಒಂದ್ ದಿವಸ ಕೇಳಿದೆ, ಏನಪ್ಪ ನಿನ್ನ ಹುಟ್ಟಿಸಿದ ಅಪ್ಪ ಯಾರು ಅಂತ ನಿಂಗೆ ಗೊತ್ತಾಗೋದು ಬೇಡವಾ ಅಂತ. ಅದಕ್ಕೆ ಅನಿ ಹೇಳ್ದ, ಇಲ್ಲ ಇಲ್ಲ ಬೇಡ, ನನಗೆ ಸಮಸ್ತವೂ ದೊಡ್ಡಣ್ಣ, ಅವನೇ ಅಪ್ಪ ಅವನೇ ಅಮ್ಮ, ನನ್ನ ಸರ್ವಸ್ವ ಅವನೇ. ನನಗೆ ಹೇಳಬೇಡಿ, ನಿಮ್ಗೆ ಅಷ್ಟು ಹೇಳಬೇಕು ಅಂತ ಅನ್ಸಿದ್ರೆ ದೊಡ್ಡಣ್ಣನ ಕಿವಿಯಲ್ಲಿ ನನ್ನನ್ನು ಹುಟ್ಟಿಸಿದವ್ರು ಯಾರು ಅಂತ ಹೇಳಬೇಡಿ ಅಂತಂದ. ಇದೆಲ್ಲ ಏನ್ ಗೊತ್ತಾ, ನಿಮ್ಮ ಅಣ್ಣ ಅವನ ಮೇಲೆ ಇಟ್ಟಿರೋ ಪ್ರೀತಿ, ಪ್ರೀತಿಯ ಮಹಾಪುರ ಅದು ಅವನ ಬಾಳಲ್ಲಿ ನಡೆದದ್ದು. ಧರ್ಮರಾಯನ 4 ಜನ ತಮ್ಮಂದರು ವಿಷದ ನೀರು ಕುಡಿದು ಸತ್ತು ಬಿದ್ದಿದ್ದಾಗ ಯಕ್ಷ ರೂಪದಲ್ಲಿದ್ದ ಯಮ ಬಂದು ಕೇಳ್ದ, 4 ಜನ ತಮ್ಮಂದ್ರಲ್ಲಿ ಒಬ್ಬನ ಬದುಕಿಸ್ತೀನಿ, ಯಾರು ಬೇಕು ಕೇಳು ಅಂತಂದ. ಆಗ ಧರ್ಮರಾಯ ನಕುಲನ್ನ ಕೇಳ್ದ, ಯಾಕೆ ಗೊತ್ತಾ? ಕುಂತಿಗೆ ನಾನಿದ್ದೀನಿ, ಮಾಧುರಿಗೆ ಅನ್ಯಾಯ ಆಗಬಾರ್ದು ಅಂತ. ಅದಕ್ಕೆ ಅದಕ್ಕೆ ಕೈ ಹಿಡಿದ ಹೆಂಡತಿ ಜೈಲಿಗೆ ಹೋಗ್ತಾ ಇದ್ರು, ಅವಳನ್ನ ತಡೀಲಿಲ್ಲ, ನಿನ್ನ ಒಳಗಾಕ್ಸೋದಕ್ಕೆ ಹಿಂಜರಿಲಿಲ್ಲ. ಯಾಕೆ ಗೊತ್ತಾ? ನನ್ನ ಮಗ ಜೈಲಿಗೆ ಹೋಗ್ಬಿಟ್ರೆ ನನ್ನ ಮನಸ್ಸಿಗೆ ನೋವಾಗುತ್ತೆ ಅಂತ. ಇದಪ್ಪ ಇದಪ್ಪ ಅವನ ದೊಡ್ಡ ಗುಣ, ಇದು ಅವನ ದೊಡ್ಡ ಗುಣ. ಆ ಭದ್ರಿನ ಮಾತು ಕೇಳ್ಕೊಂಡು ಈ ಪ್ರಶ್ನೆ ಕೇಳಿ ದೇವ್ರಂತ ಅಣ್ಣನ ಮನಸ್ಸಿಗೆ ಬೇಜಾರು ಮಾಡಿಬಿಟ್ಟೆ. ನಾನು ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ಗೊತ್ತಿಲ್ಲದೆ ಅನಿ ಬಗ್ಗೆ ಏನೇನೋ ಪ್ರಶ್ನೆ ಕೇಳ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿ ರಮಣ, ದಯವಿಟ್ಟು ನನ್ನ ಕ್ಷಮಿಸಿ. ಇಲ್ಲಪ್ಪ, ಅನಿ ನಮ್ಮ ತಮ್ಮನೇ, ಅವನು ಯಾವತ್ತಿದ್ರು ನಮ್ಮ ತಮ್ಮನೇ ರಮಣ, ಯಾವತ್ತಿದ್ರು ನಮ್ಮ ತಮ್ಮನೇ.
ನಾನು ತಪ್ಪಿಗೆ ನಾನೇ ಶಿಕ್ಷೆ ಅನುಭವಿಸ್ಬೇಕು, ಬೇರೆ ಯಾರು ಅದನ್ನ ಅನುಭವಿಸಬಾರ್ದು. ಬಿಡು, ನೀನ್ ಯಾವ ತಪ್ಪು ಮಾಡಿಲ್ಲ ಕಣೋ, ನೀನ್ ಯಾಕೆ ಕುಚಿನ ತರ ಮಾತಾಡ್ತಾ ಇದ್ಯಾ? ನೀನ್ ಆ ಕೊಲೆ ಮಾಡಿಲ್ಲ, ನಿನ್ ಕೈಯಿಂದ ಕೊಲೆ ಮಾಡಕ್ ಸಾಧ್ಯನೇ ಇಲ್ಲ ಕಣೋ. ನೋಡೋ, ಅವಳಾಗ ಸಾಯ್ಬೇಕು ಅಂತ ಅವಳ ಹಣೆಯಲ್ಲಿ ಬರ್ದಿತ್ತು, ಅದ್ ನಡ್ದೋಯ್ತು. ಅದ್ರಲ್ಲಿ ನಿಂದಾಗ್ಲಿ ಯಾರ್ದಾಗ್ಲಿ ಏನ್ ತಪ್ಪಿಲ್ಲ ಕಣೋ. ಈ ಚೊಕ್ಕ ಬರ್ದೆ ನೀರಲ್ಲಿ ಮುಳುಗ್ ಸತ್ತೋದ್ಲ ಅಷ್ಟೇ, ಅದನ್ನ ನಂಬೋಕೆ ತಯಾರಾಗು. ಗೌರಿ ನನ್ ತುಂಬಾ ಇಷ್ಟಪಟ್ಟ ಹೆಣ್ಣು, ಅವಳು ಸತ್ತೋದ್ಲು, ನನಗ್ ತುಂಬಾನೇ ನೋವಾಗಿದೆ ಕಣೋ. ಅದಕ್ಕೋಸ್ಕರ ನಿನ್ನ ಕಳ್ಕೊಳಕ್ ನಾನ್ ತಯಾರಾಗಿಲ್ಲ ಕಣೋ. ನೀನ್ ನನಗ್ ಬೇಕು ಕಣೋ, ಬೇಕು. ನೀನ್ ಹೋಗ್ ಜೈಲಲ್ಲಿ ಒಂಟಿಯಾಗಿ ಕತ್ಲೆ ಕೋಣೆಯಲ್ಲಿ ಕೋಳಿ ಬಾರ್ದು ಕಣೋ, ಕೋಳಿ ಬಾರ್ದು. ನೋಡು ನಮ್ಮ ಅಣ್ಣನ್ ನೋಡು, ಎಂತ ಭೂಕಂಪ ಬಿರುಗಾಳಿ ಬಂದ್ರೂ ಅಲ್ಲಾಡ್ದೆ ಇರೋನು ಈ ನೋನ ಮನ್ಸಲ್ಲಿಟ್ಕೊಂಡು ಹೇಗ್ ನೊಂದು ಬೆಂದು ಕಂಗಾಲಾಗಿದ್ದ ನೋಡು. ನಾನು ಓದಿದ್ ಕಡಿಮೆನೆ, ಆದ್ರೆ ಓದಿದ್ದೆಲ್ಲ ಈ ಮನುಷ್ಯನ್ ನೋಡ್ಕೊಂಡೆ. ಅವನ್ ಹಿಟ್ಟು ಹೆಜ್ಜೆಯಿಂದನೇ ಹೆಜ್ಜೆ ಇಟ್ಟು ನಡ್ಕೊಂಡು ಬಂದವನು ನಾನು. ನಾನು ಯಾವತ್ತೂ ಬೀಡಿ ಸಿಗರೇಟ್ ಸೇರ್ಲಿಲ್ಲ, ಹೆಂಡ ಕುಡಿಲಿಲ್ಲ. ಯಾಕೆ ಗೊತ್ತಾ? ಅಣ್ಣ ಇದ್ ಯಾವ ಅಭ್ಯಾಸನು ಮಾಡ್ಲಿಲ್ಲ ಅಂತ. ಈ ದೇವ್ರನ್ನ ನೋಡ್ಕೊಂಡೆ ನನ್ನ ಜೀವನ ರೂಪಿಸ್ಕೊಂಡೆ ಕಣೋ. ನೋಡ್ರು, ನಾವೆಲ್ಲರೂ ತಪ್ಪು ಮಾಡಿದ್ದೀವಿ, ತಿಳಿದೋ ತಿಳಿದೇನೋ ನಾನು ತಪ್ಪು ಮಾಡಿದ್ದೀನಿ. ಅಣ್ಣನ ಎದುರು ನಿಂತು ಮಾತಾಡ್ಬಿಟ್ಟೆ, ಆದ್ರೆ ಇನ್ನು ಯಾವತ್ತೂ ಜೀವನದಲ್ಲಿ ಆ ರೀತಿ ತಪ್ಪು ಮಾಡೋದಿಲ್ಲ. ನೀನೇನು ಎದುರ್ಕೋಬೇಡ, ನೀನು ಯಾರು ಏನ್ ಶಿಕ್ಷೆ ಕೊಟ್ರು ನೀನು ಪರವಾಗ ಅದನ್ನ ನಾನು ಅನುಭವಿಸೋಕೆ ಸಿದ್ಧವಾಗಿದ್ದೀನಿ. ಇಲ್ಲ, ನನ್ನ ತಮ್ಮಂದ್ರು ನನ್ನ ಕೈಯಲ್ಲೇ ಇದ್ದಾರೆ, ನನ್ನ ಕೈಯಲ್ಲೇ ಇದ್ದಾರೆ. ನನ್ನ ತಮ್ಮಂದ್ರು ಯಾವತ್ತೂ ತಪ್ಪು ಮಾಡಲ್ಲ ಅನ್ನೋ ನಂಬಿಕೆ ನನಗಿದೆ ಕಣಯ್ಯ. ಯಾವುದೋ ಕೆಟ್ಟಗಳಿಗೆ ಆಕಸ್ಮಿಕವಾಗಿ ಘಟನೆ ನಡೆದೋಯ್ತು, ಇದರಿಂದ ನಮ್ಮೆಲ್ಲರೂ ಮನಸ್ಸಿಗೂ ನೋವಾಗಿದೆ. ಆ ನೋವನ್ನು ನಾವು ಮರಿಬೇಕು. ನೋಡಿ, ಯಾವತ್ತೂ ನಮ್ಮಲ್ಲಿ ಅನುಮಾನದ ಸುಳಿ ಆಗ್ಲಿ ದ್ವೇಷ ಆಗ್ಲಿ ಬೆಳಿಬಾರ್ದು. ನಾವೆಲ್ಲ ಒಂದಾಗಿದ್ರೆ ಯಾವ ದುಷ್ಟಶಕ್ತಿನೂ ನಮ್ಮನ್ನು ಏನು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಕಣ್ಣೆದುರಿಗೆ ನಮ್ಮಪ್ಪನ ತುಂಡು ತುಂಡಾಗಿ ಕದಲ್ದಾಗ್ಲು, ಕಣ್ಣಲ್ಲಿ ನೀರು ಬರಲಿಲ್ಲ. ಆದ್ರೆ ನನ್ನ ತಂಗಿ ಸತ್ತಿರೋ ವಿಷಯ ಕೇಳಿ ನನ್ನ ಕಣ್ಣಲ್ಲಿ ನೀರಲ್ಲ, ರಕ್ತ ಬರ್ತೈತೆ. ರಕ್ತ ಬರ್ಬೇಕಾಗಿರೋದು ನಿನ್ನ ಕಣ್ಣಲ್ಲ, ನಿನ್ನ ತಂಗಿನ ಕೊಂದು ನೀರಲ್ಲಿ ಮುಳುಗು ಸತ್ಲು ಅಂತ ಕತೆ ಕಟ್ಟಿದಾನಲ್ಲ ಆ ವಿಷ್ಣು, ಅವನ ಗುಂಡ್ಗೇಲಿ. ಈ ಸತ್ಯ ನಿನಗೆ ಗೊತ್ತಾಗ್ಲಿ ಅಂತಾನೆ ಅದೆಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ ಅಂತ ನಿನಗೆ ಬೇಲ್ ಕೊಟ್ಟು ಜೈಲಿಂದ ಕರ್ಕೊಂಡ್ ಬಂದಿರೋದು ನಾನು. ರಕ್ಷಣೆ ಕೊಡ್ತಾರೆ ಅಂತ ನಂಬಿ ನಿನ್ ತಂಗಿನ ಅವ್ರ ಮನೆಗೆ ಕನೆಕ್ಷನ್ ಮಾಡಿದೆ, ಅವನ್ ತಮ್ಮನ ಬದಲು ನೀನೇ ಜೈಲ್ಗೆ ಹೋದೆ. ಅವರು ನಿನ್ ನಂಬಿಕೆಗೆ ದ್ರೋಹ ಮಾಡಿ ನಿನ್ ತಂಗಿನ ಕೆಡಿಸಿ ಬಸುರು ಮಾಡ್ಬಿಟ್ರು. ಹೌದು ಅದೇ, ನಿನ್ ತಂಗಿ ಒಳ್ಳೆ, ಆದ್ರೆ ಅವನ್ ತಮ್ಮಂದ್ರಲ್ಲಿ ಯಾರೋ ಒಬ್ಬ ನಮ್ಸು ಮೋಸ ಮಾಡಿದನ್ ಪಾಪ ನಿನ್ ತಂಗಿಗೆ. ಆದಿ, ನೀನು ನಿಜವಾಗ್ಲೂ ಗಂಡಸೆ ಆಗಿದ್ರೆ ಅವನ ವಂಶನ ನಿರ್ವಂಶ ಮಾಡಿ ನಿನ್ನ ತಂಗಿನ ಕೊಂದ ಅನ್ಯಾಯಕ್ಕೆ ಅವನ ಮೇಲೆ ಸೇಡ್ತಿರು.